ಸಾಧಾರಣ ಕಾಲದ 13ನೆಯ ಮಂಗಳವಾರ. ಮೊದಲನೆಯ ವಾಚನ. ಆದಿಕಾಂಡದಿಂದ ವಾಚನ. ಹೊತ್ತು ಮೂಡುವುದಕ್ಕೆ ಮುಂಚೆ ದೂತರು ಲೋಟನಿಗೆ, ಏಳು, ನಿನ್ನ ಹೆಂಡತಿ ಮತ್ತು ಹೆಣ್ಣು ಮಕ್ಕಳಿಬ್ಬರನ್ನು ಕರೆದುಕೊಂಡು ಬೇಗನೆ ಹೊರಡು, ಇಲ್ಲದಿದ್ದರೆ ಊರಿಗೆ ಬರಲಿರುವ ದಂಡನೆಯಲ್ಲಿ ನೀನು ಸಿಕ್ಕಿಕೊಂಡು ನಾಶವಾಗಬೇಕಾದೀತು ಎಂದು ಹೇಳಿ ತ್ವರೆಪಡಿಸಿದರು. ಅವನು ಇನ್ನು ತಡ ಮಾಡುತ್ತಿರುವುದನ್ನು ಕಂಡು ಆ ಮನುಷ್ಯರು ಅವನನ್ನು ಹಾಗೂ ಅವನ ಹೆಂಡತಿ ಮಕ್ಕಳನ್ನು ಕೈ ಹಿಡಿದು ಹೊರಗೆ ತಂದು ಊರಾಚೆಗೆ ಬಿಟ್ಟರು. ಸರ್ವೇಶ್ವರ ಸ್ವಾಮಿಗೆ ಅವನ ಮೇಲೆ ಅಷ್ಟು ಕನಿಕರವಿತ್ತು. ಊರ ಹೊರಗೆ ಬಿಟ್ಟಾದ ಮೇಲೆ ಆ ಇಬ್ಬರಲ್ಲಿ ಒಬ್ಬನು ಪ್ರಾಣ ಉಳಿಸಿಕೊಳ್ಳಬೇಕಾದರೆ ಓಡಬೇಕು, ಹಿಂದಕ್ಕೆ ನೋಡಬಾರದು, ಬಯಲು ಸೀಮೆಯಲ್ಲೂ ನಿಲ್ಲದೆ ಗುಡ್ಡಗಾಡಿಗೆ ಓಡಬೇಕು, ಇಲ್ಲವಾದರೆ ನಾಶವಾದೀತು ಎಂದು ಎಚ್ಚರಿಸಿದನು. ಅದಕ್ಕೆ ಲೋಟನು, ಸ್ವಾಮಿ, ಅದು ನನ್ನಿಂದಾಗದು. ನಿಮ್ಮ ದಾಸನ ಮೇಲೆ ಮುರುಕವಿಟ್ಟು ಪ್ರಾಣ ಉಳಿಸಿದ್ದೇನೋ ಮಹಾ ಉಪಕಾರವಾಯಿತು. ಆದರೆ ಗುಡ್ಡಗಾಡಿಗೆ ಓಡಿ ಹೋಗಲು ನನ್ನಿಂದಾಗದು. ಅಲ್ಲಿಗೆ ಸೇರುವುದಕ್ಕೆ ಮುಂಚೆಯೇ ಈ ವಿಪತ್ತಿಗೆ ಸಿಕ್ಕಿ ಸತ್ತೇನು. ಆದುದರಿಂದ ಅಗೋ, ಅಲ್ಲಿ ಊರೊಂದು ಕಾಣಿಸುತ್ತಿದೆ, ಅದು ಅಷ್ಟೇನು ದೂರವಲ್ಲ, ಚಿಕ್ಕ ಊರು, ಹೌದಲ್ಲವೇ? ಅಲ್ಲಿಗಾದರೂ ಹೋಗಲು ಅಪ್ಪಣೆಯಾದರೆ ಪ್ರಾಣ ಉಳಿಯುತ್ತದೆ ಎಂದನು. ಅದಕ್ಕಾತನು, ಸರಿ, ಹಾಗೆಯೇ ಆಗಲಿ, ಈ ನಿನ್ನ ಕೋರಿಕೆಯನ್ನು ನೆರವೇರಿಸುತ್ತೇನೆ. ನೀನು ಹೇಳಿದ ಆ ಊರನ್ನು ಹಾಳು ಮಾಡುವುದಿಲ್ಲ. ಬೇಗನೆ ಅಲ್ಲಿಗೆ ಹೋಗಿ ಸುರಕ್ಷಿತವಾಗಿರು. ನೀನು ಅಲ್ಲಿಗೆ ಮುಟ್ಟುವ ತನಕ ನಾನು ಏನನ್ನು ಮಾಡಲಿಕ್ಕಾಗುವುದಿಲ್ಲ ಎಂದನು. ಲೋಟನು ಆ ಊರನ್ನು ಚಿಕ್ಕದು ಎಂದು ಕರೆದುದಕ್ಕಾಗಿ ಅದಕ್ಕೆ ಚೋಗರ್ ಎಂದು ಹೆಸರಾಯಿತು. ಲೋಟನು ಚೋಗರನ್ನು ಮುಟ್ಟುವಷ್ಟರಲ್ಲಿ ಸೂರ್ಯೋದಯವಾಯಿತು. ಆಗ ಸರ್ವೇಶ್ವರ ಸ್ವಾಮಿ ಸೊದೋಮ್ ಗೋಮರಗಳ ಮೇಲೆ ಅಗ್ನಿ ಉರಿಯುತ್ತಿರುವ ಗಂಧಕ ಮಳೆ ಸುರಿಸಿದರು. ಆ ಪಟ್ಟಣಗಳನ್ನು, ಇಡೀ ಆ ಬಯಲು ಸೀಮೆಯನ್ನು, ಅವುಗಳ ನಿವಾಸಿಗಳನ್ನು, ಹೊಲಗಳ ಬೆಳೆಯೆಲ್ಲವನ್ನು ಹಾಳು ಮಾಡಿದರು. ಲೋಟನ ಹೆಂಡತಿಯು ಅವನ ಹಿಂದೆ ಬರುತ್ತಿದ್ದಾಗ ಹಿಂದಿರುಗಿ ನೋಡಿದಳು. ಕೂಡಲೇ ಉಪ್ಪಿನ ಕಂಬವಾಗಿ ಮಾರ್ಪಟ್ಟಳು. ಇತ್ತ ಅಬ್ರಹಾಮನು ಬೆಳಿಗ್ಗೆ ಎದ್ದು ತಾನು ಸರ್ವೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ನಿಂತಿದ್ದ ಸ್ಥಳಕ್ಕೆ ಮರಳಿ ಬಂದನು. ಸೊದೋಮ್ ಗೋಮರ ಹಾಗೂ ಆ ಬಯಲು ಸೀಮೆಯತ್ತ ಅವನು ಕಣ್ಣು ಹಾಯಿಸಿದಾಗ, ಹೀಗೋ ಆ ಪ್ರದೇಶದಿಂದ ಹೊಗೆ ದೊಡ್ಡ ಆವಿಗೆಯ ಹೊಗೆಯಂತೆ ಭುಗಿಲೇರುತ್ತಿತ್ತು. ದೇವರು ಆ ಬಯಲು ಸೀಮೆಯ ಪಟ್ಟಣಗಳನ್ನು ನಾಶ ಮಾಡಿದಾಗ ಲೋಟನು ವಾಸವಾಗಿದ್ದ ಊರುಗಳನ್ನೇನೋ ಹಾಳು ಮಾಡಿದರು. ಆದರೆ ಅಬ್ರಹಾಮನನ್ನು ನೆನಪಿಗೆ ತಂದುಕೊಂಡು ಲೋಟನನ್ನು ತಪ್ಪಿಸಿ ಕಾಪಾಡಿದರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ. ಶ್ಲೋಕ. ಕೈ ಬಿಡದ ನಿನ್ನೊಲವು ನನ್ನ ಕಣ್ಮುಂದಿದೆ. ಪರೀಕ್ಷಿಸು ಪ್ರಭು, ಎನ್ನನ್ನು ಪರಿಶೀಲಿಸು, ಹೃನ್ಮನಗಳೆಲ್ಲವನ್ನು ನೀ ಪರಿಶೋಧಿಸು. ಕೈ ಬಿಡದ ನಿನ್ನೊಲವು ನನ್ನ ಕಣ್ಮುಂದಿದೆ. ನೀ ತೋರಿದ ಸತ್ಯ ಪಥದಲ್ಲಿ ನಾ ನಡೆದೆ. ಶ್ಲೋಕ. ಕೈ ಬಿಡದ ನಿನ್ನೊಲವು ನನ್ನ ಕಣ್ಮುಂದಿದೆ. ಪಾಪಿಗಳ ಸಮೇತ ಎನ್ನ ಪ್ರಾಣವನ್ನು ಉಳಿಸಬೇಡಯ್ಯ. ಕೊಲೆಪಾತಕರ ಸಮೇತ ಎನ್ನ ಜೀವ ತೆಗೆಯಬೇಡಯ್ಯ. ಇದೇ ಆ ಜನರ ಕೈಗಳಲ್ಲಿ ಕೆಡುಕುತನ, ಬಲಗೈ ತುಂಬ ಲಂಚ ಕೋರತನ. ಶ್ಲೋಕ. ಕೈ ಬಿಡದ ನಿನ್ನೊಲವು ನನ್ನ ಕಣ್ಮುಂದಿದೆ. ನೀತಿಯ ಪಥದೊಳು ನಾ ನಡೆವೆನಯ್ಯ. ಕರುಣೆ ತೋರುತ್ತ ಪ್ರಭು ರಕ್ಷಿಸಯ್ಯ. ಸಮತಳದಲ್ಲಿ ನಿಂತಿವೆ ನನ್ನ ಪಾದಗಳು. ಸ್ತುತಿಸುವೆ ನಾ ಪ್ರಭುವನ್ನು ಭಕ್ತರ ಸಭೆಯೊಳು. ಶ್ಲೋಕ. ಕೈ ಬಿಡದ ನಿನ್ನೊಲವು ನನ್ನ ಕಣ್ಮುಂದಿದೆ. ಘೋಷಣೆ. ಹಲ್ಲೆಲೂಯ, ಹಲ್ಲೆಲೂಯ. ಮೃತ್ಯು ಶಕ್ತಿಯನ್ನು ವಿನಾಶಗೊಳಿಸಿ ಅಮರ ಜೀವವನ್ನು ಶುಭ ಸಂದೇಶದ ಮೂಲಕ ಬೆಳಕಿಗೆ ತಂದವರು ಯೇಸುವೆ. ಹಲ್ಲೆಲೂಯ.
ಮತ್ತಾಯನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ದೋಣಿಯನ್ನು ಹತ್ತಿದರು. ಶಿಷ್ಯರು ಹತ್ತಿ ಅವರ ಸಂಗಡ ಹೋದರು. ಇದ್ದಕ್ಕಿದ್ದ ಹಾಗೆ ಸರೋವರದಲ್ಲಿ ರಭಸವಾದ ಬಿರುಗಾಳಿ ಎದ್ದಿತು. ದೋಣಿ ಅಲೆಗಳಿಂದ ಮುಳುಗಿ ಹೋಗುವುದರಲ್ಲಿತ್ತು. ಯೇಸುವಾದರೂ ನಿದ್ರಾವಶರಾಗಿದ್ದರು. ಶಿಷ್ಯರು ಹತ್ತಿರಕ್ಕೆ ಬಂದು ಅವರನ್ನು ಎಬ್ಬಿಸಿ, ಸ್ವಾಮಿ, ಕಾಪಾಡಿ, ನಾವು ನೀರು ಪಾಲಾಗುತ್ತಿದ್ದೇವೆ ಎಂದರು. ಅದಕ್ಕೆ ಯೇಸು, ಅಲ್ಪ ವಿಶ್ವಾಸಿಗಳೇ, ನಿಮಗೇಕೆ ಇಷ್ಟು ಭಯ ಎಂದರು. ಅನಂತರ ಎದ್ದು ನಿಂತು ಸುಂಟರ ಗಾಳಿಯನ್ನು ಸರೋವರವನ್ನು ಗದರಿಸಿದರು. ಆಗ ವಾತಾವರಣ ಪ್ರಶಾಂತವಾಯಿತು. ಶಿಷ್ಯರು ನಿಬ್ಬೆರಗಾದರು. ಗಾಳಿಯು ಸರೋವರವು ಇವರು ಹೇಳಿದಂತೆ ಕೇಳಬೇಕಾದರೆ ಇವರೆಂತಹ ವ್ಯಕ್ತಿಯಾಗಿರಬೇಕು ಎಂದುಕೊಂಡರು. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿ ಸಲ್ಲಲಿ. ದೇವಾಲಯ ಎಷ್ಟು ಸುಂದರ, ಅಲ್ಲಿ ಸೇರಲು ನಮ್ಮ ಬಾಳೆ ಆನಂದ ಸಾಗರ. ಪ್ರಭುವನ್ನು ಆರಾಧಿಸಲು, ದೇವರ ಪ್ರೀತಿಯನ್ನು ಸವಿಯಲು, ಮನಸ್ಸಿಗೆ ಶಾಂತಿ ಪಡೆಯಲು ದೇವರ ಗುಡಾರವೇ ನಮ್ಮೆಲ್ಲರ ಆಶ್ರಯ ತಾಣ. ಬನ್ನಿ, ಇಲ್ಲಿ ಸೇರಿ ದೇವರನ್ನು ಕೊಂಡಾಡುವ. ಸೇರಿದೆವು, ಕೀರ್ತನೆ ಹಾಡುವೆವು. ಆಲಯ ಸೇರಿದೆವು, ಕೀರ್ತನೆ ಹಾಡುವೆವು. ಕರಗಳ ಮುಗಿದು ಶಿರವನ್ನು ಬಾಗಿ ಸ್ತೋತ್ರವ ಮಾಡುವೆವು. ಕರಗಳ ಮುಗಿದು ಶಿರವನ್ನು ಬಾಗಿ ಸ್ತೋತ್ರವ ಮಾಡುವೆವು. ಆಲಯ ಸೇರಿದೆವು, ಕೀರ್ತನೆ ಹಾಡುವೆವು. ಕರಗಳ ಮುಗಿದು ಶಿರವನ್ನು ಬಾಗಿ ಸ್ತೋತ್ರವ ಮಾಡುವೆವು. ಕರಗಳ ಮುಗಿದು ಶಿರವನ್ನು ಬಾಗಿ ಸ್ತೋತ್ರವ ಮಾಡುವೆವು. ಭಾವವು ನಮ್ಮಲ್ಲಿ ನೆಲಸಲಿ, ಕ್ರಿಸ್ತರ ಪ್ರೇಮವು ನಮ್ಮಲ್ಲಿ ಬೆಳೆಯಲಿ. ಸುಮಧುರ ಗಾನದಿ ವಾದ್ಯ ಮೇಳದಿ, ಸುಮಧುರ ಗಾನದಿ ವಾದ್ಯ ಮೇಳದಿ. ಭೇದವ ಮರೆಯುತ್ತ ಪ್ರೀತಿಯ ತೋರುತ್ತ ಆಲಯ ಸೇರೋಣ. ಭೇದವ ಮರೆಯುತ್ತ ಪ್ರೀತಿಯ ತೋರುತ್ತ ಆಲಯ ಸೇರೋಣ. ಆಲಯ ಸೇರಿದೆವು, ಕೀರ್ತನೆ ಹಾಡುವೆವು. ಆಲಯ ಸೇರಿದೆವು, ಕೀರ್ತನೆ ಹಾಡುವೆವು. ಕರಗಳ ಮುಗಿದು ಶಿರವನ್ನು ಬಾಗಿ ಸ್ತೋತ್ರವ ಮಾಡುವೆವು. ಕರಗಳ ಮುಗಿದು ಶಿರವನ್ನು ಬಾಗಿ ಸ್ತೋತ್ರವ ಮಾಡುವೆವು.
ಕಂಠದಿ ಮಧುರ ರಾಗದಿ ಭೇದವ ಮರೆಯುತ್ತ ಪ್ರೀತಿಯ ತೋರುತ್ತ ಆಲಯ ಸೇರೋಣ. ಭೇದವ ಮರೆಯುತ್ತ ಪ್ರೀತಿಯ ತೋರುತ್ತ ಆಲಯ ಸೇರೋಣ. ಆಲಯ ಸೇರಿಹೆವು ಕೀರ್ತನೆ ಹಾಡುವೆವು. ಆಲಯ ಸೇರಿಹೆವು ಕೀರ್ತನೆ ಹಾಡುವೆವು. ಕರಗಳ ಮುಗಿದು ಶಿರವನು ಬಾಗಿ ಸ್ತೋತ್ರವ ಮಾಡುವೆವು. ಕರಗಳ ಮುಗಿದು ಶಿರವನು ಬಾಗಿ ಸ್ತೋತ್ರವ ಮಾಡುವೆವು. ಆಲಯ ಸೇರಿಹೆವು ಕೀರ್ತನೆ ಹಾಡುವೆವು. ಆಲಯ ಸೇರಿಹೆವು ಕೀರ್ತನೆ ಹಾಡುವೆವು.